ಆಕಾಶವಾಣಿ ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ. ಒಕ್ಕೂಡಲು ಜನ ಓಟಿನೊಂದಿಗೆ ಓಟು ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್. ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್. ನಮಸ್ಕಾರ ಗೆಳೆಯರೆ, ನಾವು ಇವತ್ತು ನಿಮ್ಮ ನೆಚ್ಚಿನ ಕಾರ್ಯಕ್ರಮ ಮತದಾತ ಜಂಕ್ಷನ್ ಅಲ್ಲಿ ಮತ್ತೊಮ್ಮೆ ನಿಮ್ಮ ಜೊತೆಯಾಗ್ತಾ ಇದ್ದೇವೆ. ನಿಮ್ಮೆಲ್ಲರ ಸಾವಿರಾರು ಪತ್ರಗಳು, ಕರೆಗಳು, ಫೋನ್ ಸಂದೇಶಗಳು ನಮ್ಮ ಹುಮ್ಮಸ್ಸನ್ನ ಇಮ್ಮಡಿಗೊಳಿಸ್ತಾ ಇದೆ. ಮತದಾತ ಜಂಕ್ಷನ್ ಕಾರ್ಯಕ್ರಮದ ಜೊತೆಗೆ ನೀವು ಮತದಾನ ಕುರಿತು ಜಾಗರೂಕರಾಗಿದ್ದೀರಿ ಅಂತ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನೀವೆಲ್ಲರೂ ಮತ ನೀಡೋದಕ್ಕೆ 100% ಬದ್ಧರಾಗಿದ್ದೀರಿ. ಒಬ್ಬ ಜಾಗರೂಕ ಮತದಾರನೇ ಸಫಲ ಪ್ರಜಾಪ್ರಭುತ್ವದ ಹೆಗ್ಗುರುತು ಅಲ್ವಾ? ಹೌದು ಭಾರತಿ, ನೀನು ಸರಿಯಾಗಿ ಹೇಳಿದೆ. ಇವತ್ತು ನಾವು ನಮ್ಮ ಕೇಳುಗರಿಗೆ ನಮ್ಮ ಕೆಲವು ಮಿತ್ರರ ವಿಚಾರಗಳನ್ನು ಪರಿಚಯಿಸಿ ಮತದಾನದ ಬಗ್ಗೆ, ಅವರ ವಿಶೇಷ ಯೋಜನೆಗಳು ಮತ್ತು ಕಾರ್ಯಗಳ ಬಗ್ಗೆ ತಿಳಿಸ್ತಾ ಇದ್ದೀವಿ. ಈ ವಿಚಾರಗಳನ್ನ ನೀವು ಕೂಡ ಮತದಾನದ ಪ್ರಚಾರದಲ್ಲಿ ಬಳಸ್ಕೋಬಹುದು. ಹಾಗಾದ್ರೆ ಇನ್ಯಾಕೆ ತಡ ಭಾರತ್? ನಮ್ಮ ಗುಂಪಿನಲ್ಲಿ ಎಲ್ಲರೂ ಇದ್ರೇನೆ ಈ ಕಾರ್ಯಕ್ರಮಕ್ಕೊಂದು ಕಳೆ ಬರೋದು ಅಲ್ವಾ? ನಡಿ, ಹಾಗಿದ್ರೆ ಎಲೆಕ್ಷನ್ ಅಂಕಲ್ ಹತ್ರ ಹೋಗೋಣ. ಭಾರತ್ ಅಲ್ಲಿ ನೋಡು, ನಮ್ ಅಂಕಲ್ ಅಂತೂ ಆಗ್ಲೇ ಸಭೆ ಆರಂಭ ಮಾಡ್ಬಿಟ್ಟಿದ್ದಾರೆ. ಭಾರತ್ ಭಾರತಿ, ಬನ್ನಿ ಬನ್ನಿ ಬನ್ನಿ. ನಮಸ್ತೆ ಅಂಕಲ್. ನಮಸ್ಕಾರ. ಇವಳು ನಮ್ ಇಂದು. ಇಂದು ಗೊತ್ತಲ್ವಾ ನಿಮ್ಗೆ? ಗೊತ್ತಿದೆ ಅಂಕಲ್. ಇವಳು ನಮ್ ರಮೇಶ್ ಅವ್ರ ಮಗಳಲ್ವಾ? ಕರೆಕ್ಟ್, ಕರೆಕ್ಟ್ ಆಗಿ ಕಂಡು ಹಿಡಿದೆ ನೋಡು ನೀನು. ನಮಸ್ತೆ ಭಾರತ್ ಅಣ್ಣ. ನಮಸ್ತೆ ಭಾರತಿ ಅಕ್ಕ. ನಾವೆಲ್ಲ ಚೆನ್ನಾಗಿದೀವಿ. ನೀನ್ ಹೇಳು, ಇಂದು ನಿನ್ ಸ್ಟಡೀಸ್ ಹೇಗ್ ನಡೀತಾ ಇದೆ? ಸ್ಟಡೀಸ್ ಚೆನ್ನಾಗ್ ನಡೀತಿದೆ. ಈಗ ನಾನು ನನ್ನ ಕಾಲೇಜ್ನಲ್ಲಿ ಯೂತ್ ಕಲ್ಚರಲ್ ಸೆಕ್ರೆಟರಿ ಆಗಿದ್ದೀನಿ. ಓದಿನ ಜೊತೆ ನಾವು ಯುವಕರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದೀವಿ. ಇದು ತುಂಬಾ ಒಳ್ಳೆ ವಿಷಯ ನೋಡು. ಇಂದು ಅಂದಾಗೆ ನಿನ್ ವೋಟರ್ ಕಾರ್ಡ್ ಮಾಡಿಸಿದ್ಯಾ? ಅರೆ ಅಂಕಲ್, ನಂಗೆ ಮೊದಲೇ ಗೊತ್ತಿತ್ತು. ನಿಮ್ಮನ್ನ ಭೇಟಿಯಾದಾಗ ಮೊದಲು ನೀವು ಇದೇ ಪ್ರಶ್ನೆ ಕೇಳ್ತೀರಾ ಅಂತ. ಇದೇ ಗುಡ್ ನ್ಯೂಸ್ ನಿಮ್ಗೆ ಹೇಳೋಣ ಅಂತ ಬಂದಿದ್ದು ಅಂಕಲ್. ವೆರಿ ಗುಡ್. ನನ್ನ ವೋಟರ್ ಕಾರ್ಡ್ ಆಗಿದೆ ಅಂಕಲ್, ಮತ್ತೆ ನಾನು ಈ ಸಲ ಮೊದಲ ವೋಟ್ ನೀಡ್ತೀನಿ. ಇದಪ್ಪ ಮಾತು ಅಂದ್ರೆ. ಹೌದು, ಆದ್ರೆ ಇಂದು ನೀನ್ ಮಾತ್ರ ವೋಟ್ ಹಾಕಿದ್ರೆ ಒಂದ್ ಜವಾಬ್ದಾರಿ ಮುಗಿಯುತ್ತೆ, ಕರೆಕ್ಟ್. ಆದ್ರೆ ಇನ್ನುಳಿದ ಜವಾಬ್ದಾರಿಗಳನ್ನ ಯಾರು ನಿಭಾಯಿಸ್ತಾರೆ ಅಂತ? ಇದು ಬಿಟ್ಟು ನನಗೆ ಇನ್ನೂ ಬೇರೆ ಜವಾಬ್ದಾರಿಗಳು ಇದೆಯಾ ಅಂಕಲ್? ಹೇಳಿ ಅಂಕಲ್, ನಾನು ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಲು ತಯಾರಾಗಿದ್ದೀನಿ. ನೋಡು ಇಂದು, ಈಗ ನೀನು ಅನೇಕ ಯುವಜನರೊಂದಿಗೆ ಗುರುತಿಸ್ಕೊಂಡಿದ್ದೀಯಾ. ಅವರಿಗೆ ನೀನು ಮತದಾನ ಮಾಡೋದಕ್ಕೆ, ಆಮೇಲೆ ಜೊತೆಗೆ ಅದರ ಮಹತ್ವದ ಬಗ್ಗೆ ಜಾಗೃತಿಗೊಳಿಸ್ಬೇಕು ಅವ್ರನ್ನ. ನೀನು ಅವಾಗ್ಲೇ ಹೇಳಿದೀಯಲ್ಲ, ನೀನು ಕಾಲೇಜಿನ ಕಲ್ಚರಲ್ ಸೆಕ್ರೆಟರಿ ಅಂತ ಅಲ್ವಾ? ಒಂದ್ ಕೆಲಸ ಮಾಡು, ನೀನು ಒಂದು ಟೀಮ್ ಕಟ್ಟು. ಅದ್ರ ಜೊತೆನಲ್ಲಿ ಈ ಮ್ಯೂಸಿಕ್, ಡ್ಯಾನ್ಸ್, ಬೀದಿ ನಾಟಕ, ಪೇಂಟಿಂಗು ಇವೆಲ್ಲವನ್ನ ಮಾಡಿಸ್ತಾ ಆ ಯುವಶಕ್ತಿಯನ್ನ ಮತದಾನ ಮತ್ತೆ ಅದರ ಪ್ರಚಾರ ಕಾರ್ಯದಲ್ಲಿ ತೊಡಸ್ಕೊಳ್ಬಾರ್ದು. ಯಾಕೆ? ಹೌದು ಅಂಕಲ್, ಇದು ನಿನ್ನ ಹೊಸ ಜವಾಬ್ದಾರಿ. ಅರೆ ವಾವ್ ಅಂಕಲ್, ನೀವಂತೂ ವೋಟರ್ ಅವೇರ್ನೆಸ್ ನ ನೂತನ ವಿಧಾನವನ್ನ ತಿಳಿಸಿದ್ರಿ. ನೋಡಿ ಇನ್ನು ಹೇಗ್ ನಾವು ಒಂದು ಟೀಮ್ ಮಾಡಿ ಎಲ್ಲಾ ಮತದಾರರನ್ನ ಜಾಗರೂಕರನ್ನಾಗಿ ಮಾಡ್ತೀವಿ ಅಂತ. ಶಬಾಷ್, ಶಬಾಷ್. ಇಂದು ಲೋಕತಂತ್ರ ಕೆ ಆಸಮಾನ ಮೇ ಔರ್ ಉಡಾನೆ ಭರನಾ ಹೈ. ವಾಹ್ ಎಲೆಕ್ಷನ್ ಅಂಕಲ್, ಈಗ ಅವ್ರ ಮುಂದಿನ ಪೀಳಿಗೆನ ತಮ್ಮ ರೀತಿನೇ ಸಿದ್ಧಪಡಿಸ್ತಾ ಇದ್ದಾರೆ ನೋಡು ಭಾರತಿ. ಹೌದಲ್ವಾ, ಇಂದುಗೆ ಎಷ್ಟು ಚೆನ್ನಾಗಿರೋ ಐಡಿಯಾ ಕೊಟ್ರು ನೋಡು. ಭಾರತ್, ಇದ್ರ ಬಗ್ಗೆ ಒಂದ್ ಕಥೆನೂ ಇದೆ. ಕಥೆನಾ ಅಂಕಲ್? ಎಲೆಕ್ಷನ್ ಅಂಕಲ್ ಕತೆ ಹೇಳ್ತಾರೆ ಅಂದ್ರೆ ಸಾಕಾಗಿರುತ್ತೆ. ಹೇಳಿ ಅಂಕಲ್ ಬೇಗ. ಇದು ಕಥೆ ಅನ್ನಕ್ಕಿನ್ನ ಒಂದು ನಿಜವಾದ ಘಟನೆ. ಇತ್ತೀಚೆಗಷ್ಟೇ ಕರ್ನಾಟಕದಲ್ಲಿ ಮುಕ್ತಾಯ ಆಯ್ತಲ್ಲ ವಿಧಾನಸಭೆ ಚುನಾವಣೆ, ಒಂದು ವಿನೂತನ ಕಾರ್ಯ ನಡೀತು ಅಲ್ಲಿ, ಅದರ ಬಗ್ಗೆ ಈ ಕಥೆ. ವಿನೂತನ ಕಾರ್ಯನ? ಯಾವುದು ಅಂಕಲ್? ಈ ಚುನಾವಣೆಯ ಬಹಳ ದಿನಗಳ ಮುಂಚೆನೆ ಕೊಪ್ಪಳ ಜಿಲ್ಲೆಯ ಹನುಮನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳು ತಮ್ಮ ಪೋಷಕರು ಮತ್ತೆ ಇತರ ಹಿರಿಯರಿಗೆ ಪತ್ರ ಬರೆದು ಕಳಿಸಿದ್ರು. ಈ ಪತ್ರಗಳ ಮೂಲಕ
ನೈತಿಕ ಮತದಾನ ಮತ್ತೆ ಮತದಾನಕ್ಕೆ ಸಂಬಂಧಿಸಿದ ಇತರ ವಿಷಯಗಳ ಕುರಿತು ಎಲ್ಲರಲ್ಲೂ ಜಾಗೃತಿ ಮೂಡಿಸಿದ್ರು. ವಾವ್, ಅರೆ ಅಂಕಲ್, ಈ ರೀತಿ ಮುಕ್ತವಾಗಿ ಪತ್ರ ಬರೆಯೋ ಬಗ್ಗೆ ನೀವು ಈ ಮುಂಚೆ ಕೂಡ ನಮ್ಗೆ ಹೇಳಿದಿರಿ ಅಲ್ವಾ? ಮತ್ತೆ ಇನ್ನೊಂದ್ಸಲ ಹೇಳ್ತೀರಾ ಅದ್ರ ಬಗ್ಗೆ? ನೋಡಿ, ಈ ಕರ್ನಾಟಕದಲ್ಲಿ ಈ ತಿಂಗಳಿನಲ್ಲಿ ಚುನಾವಣೆಗಳು ಮುಕ್ತಾಯ ಆಯ್ತಲ್ವಾ, ಜನರು ತಮ್ಮ ಸರ್ಕಾರವನ್ನ ಕೂಡ ಆರಿಸಿದ್ದಾರೆ. ಹೌದು, ಆದ್ರೆ ಚುನಾವಣಾ ಆಯೋಗ ತನ್ನ ಕೆಲಸ ಮತ್ತೆ ಚಟುವಟಿಕೆಗಳನ್ನ ಬಹಳ ಮುಂಚಿತವಾಗಿಯೇ ಆರಂಭಿಸಿತ್ತು. ಹೇಗೆ ಅಂಕಲ್? ಈಗ ಭಾರತದ ಪ್ರಜಾಪ್ರಭುತ್ವವನ್ನ ಸಮೃದ್ಧವಾಗಿಸೋದಕ್ಕೆ ಶ್ರಮಿಸಿದ ಪ್ರತಿಯೊಬ್ಬ ಹಿರಿಯ ನಾಗರಿಕರ ಪ್ರಯತ್ನಕ್ಕಾಗಿ ಕಳೆದ ವರ್ಷ ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದಿನ ಅಂದ್ರೆ ಅಕ್ಟೋಬರ್ 1, 2022 ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರಿಂದ ದೇಶದಾದ್ಯಂತ ಹಿರಿಯ ನಾಗರಿಕರು ಮತ್ತೆ 100 ವರ್ಷ ಮೇಲ್ಪಟ್ಟ ಮತದಾರರಿಗೂ ವೈಯಕ್ತಿಕವಾಗಿ ಪ್ರಶಂಸಾ ಪತ್ರವನ್ನು ಕಳಿಸಿದ್ರು. ಇದರಿಂದ 100 ವರ್ಷ ಮೇಲ್ಪಟ್ಟ ಎಲ್ಲಾ ಮತದಾರರಿಗೂ ಒಂದು ರೀತಿಯಲ್ಲಿ ಪ್ರೇರಣೆ ದೊರೆತ ಹಾಗಾಯ್ತು. ಓಹೋ, ಇದಂತೂ ಒಳ್ಳೆ ಕೆಲಸ ಆಯ್ತು. ಪೂರ್ತಿಯಾಗಿ ಕೇಳಿಸ್ಕೋಬೇಕು, ನೀವಿನ್ನೂ ಇದೆ ಇದರಲ್ಲಿ. ಹೌದಾ? ಈ ರೀತಿ ಸುಮಾರು 3 ಲಕ್ಷಕ್ಕೂ ಅಧಿಕ ಪತ್ರಗಳನ್ನ ಅವರು ಕಳಿಸಿದ್ರು. ಹೌದಾ? ಹಾ, ಈ ಪತ್ರಗಳನ್ನ ಮುಖ್ಯ ಚುನಾವಣಾ ಆಯೋಗ ಮತ್ತೆ ಜಿಲ್ಲಾ ಚುನಾವಣಾ ಆಯೋಗದ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ವಿತರಿಸಲಾಗಿತ್ತು. ಆಮೇಲೆ ಅಂಕಲ್, ಕಳೆದ ಕೆಲವು ತಿಂಗಳುಗಳಲ್ಲಿ ಕೆಲವು ರಾಜ್ಯಗಳು ಮತ್ತೆ ಇತ್ತೀಚೆಗಷ್ಟೇ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆಗಳು ಮುಗಿಯಿತಲ್ಲ, ಅಲ್ಲಿ ಹಲವಾರು ವಿಶಿಷ್ಟ ಪ್ರಯೋಗಗಳನ್ನು ಸಹ ಮಾಡಲಾಯಿತು. ಯಾವ ರೀತಿ ಪ್ರಯೋಗಗಳು ಅಂಕಲ್? May 10, 2023 ಕರ್ನಾಟಕದಲ್ಲಿ ಚುನಾವಣೆ ನಡೆಯಿತು. ಹೌದು, ಅನೇಕರ ಅಪೇಕ್ಷೆ ಮೇರೆಗೆ 103 ವರ್ಷದ ಹಿರಿಯ ಮತದಾರರಾದ ಮಹಾದೇವ್ ಮಹಾಲಿಂಗ ಮಾಲಿ ಅವರಿಗೋಸ್ಕರ ಚುನಾವಣಾ ಅಧಿಕಾರಿಗಳು ಅವರ ಮನೆಯನ್ನೇ ಮತದಾನ ಕೇಂದ್ರವನ್ನಾಗಿ ಪರಿವರ್ತಿಸಿ ಅವರಿಗೆ ಮತ ಚಲಾಯಿಸುವ ಅವಕಾಶ ಮಾಡಿಕೊಟ್ರು. ಓಹೋ. ಇದಲ್ಲದೆ ಸ್ವತಃ ಮುಖ್ಯ ಚುನಾವಣಾ ಅಧಿಕಾರಿಗಳಾದ ರಾಜೀವ್ ಕುಮಾರ್ ಅವರು ಫೋನ್ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸಿದ್ರು. ನಿಗದಿಯಾದ ಮತದಾನದ ದಿನಕ್ಕಿಂತ ಮುಂಚಿತವಾಗಿ ಚುನಾವಣಾ ಅಧಿಕಾರಿಗಳು ಬೇರೆ ಬೇರೆ ರಾಜಕೀಯ ದಳದ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಅವರ ಮನೆಯಲ್ಲಿ ಮತದಾನ ಮಾಡಲಾಯಿತು. ವಾವ್. ಆಮೇಲೆ ಕರ್ನಾಟಕದಲ್ಲಿ ವೋಟಿಂಗ್ ಮಾಡೋ ಮುಂಚೆ ಹಲವಾರು ಜಾಗರೂಕತಾ ಅಭಿಯಾನಗಳನ್ನು ಸಹ ನಡೆಸಲಾಯಿತು. ಈ ಕಾರಣಕ್ಕೋಸ್ಕರನೇ 2023 ನಡೆದ ಕರ್ನಾಟಕ ವಿಧಾನಸಭಾ ಚುನಾವಣೆಗಳಲ್ಲಿ ಇದುವರೆಗೆ ನಡೆದ ಅತ್ಯಧಿಕ ಮತದಾನ ಅಂದ್ರೆ %73.19 ದಾಖಲೆ ಆಗಿದೆ. ಗೊತ್ತಾ ನಿಮಗೆ? ಹಾಗಾದ್ರೆ ಇದು ರೆಕಾರ್ಡ್. ಹೌದು, ಮತದಾನ ಮಾಡಿದ ಕರ್ನಾಟಕ ಜನತೆಯಂತೂ ನಿಜವಾಗ್ಲೂ ಪ್ರಶಂಸೆಗೆ ಅರ್ಹರು. ಇನ್ನು ಏನಾದ್ರೂ ವಿಷಯ ಇದ್ರೆ ತಿಳಿಸಿ ಅಂಕಲ್. ನೀವು ಸ್ವಲ್ಪ ರಿಸರ್ಚ್ ಮಾಡ್ಕೋಬೇಕು ಅಷ್ಟೇ ಮಕ್ಕಳೇ. ರಿಸರ್ಚ್ ಅಂತೂ ಮಾಡ್ತೀವಿ ಅಂಕಲ್, ಆದ್ರೆ ನಿಮ್ ರೀತಿ ವಿಷಯ ತಿಳಿಸಿ ಹೇಳೋಕೆ ನಮಗ್ ಬರುತ್ತಾ? ಆಗ್ಲಿ, ಇವಾಗ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಕರ್ನಾಟಕದಲ್ಲಿ April 14, 2023 ಅಂದ್ರೆ ನಮ್ಮ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿನ ಆಟೋ ಡ್ರೈವರ್ಗಳು ಮತ್ತೆ ಕಾರ್ಮಿಕರಿಗೋಸ್ಕರ ಒಂದು ಜಾಗರೂಕತಾ ಅಭಿಯಾನವನ್ನೇ ನಡೆಸಲಾಯಿತು. ಹೌದಾ? ಕಳೆದ ಚುನಾವಣೆಗಳಲ್ಲಿ ವೋಟರ್ ಟರ್ನ್ ಔಟ್ ಕಡಿಮೆ ಇದ್ದ ಜಿಲ್ಲೆಗಳಲ್ಲೂ ಹಲವಾರು ರೀತಿಯ ಹೊಸ ಹೊಸ ಪ್ರಯತ್ನಗಳನ್ನು ಮಾಡಲಾಯಿತು. ಈಗ ಬಾಗಲಕೋಟೆನಲ್ಲಿ ಬಾಗಲಕೋಟೆ ಸ್ವೀಪ್ ಎಕ್ಸ್ಪ್ರೆಸ್ ಬಸ್ ಮೂಲಕ ಮಾಕ್ ಪೋಲಿಂಗ್ ಬೂತ್ಗಳು, ಮಾಕ್ ಪೋಲಿಂಗ್ನ ವ್ಯವಸ್ಥೆ ಸಹ ಮಾಡಲಾಗಿತ್ತು. ಇದರಿಂದ ಜನರಿಗೆ ಮತದಾನ ಮಾಡುವ ಒಂದು ನೈಜ ಚಿತ್ರಣ ದೊರೆಯಿತು. ಒಂಥರ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಂತೀವಲ್ಲ, ಅದಾಯ್ತು ಅವ್ರಿಗೆ. ಎಂತ ಒಳ್ಳೆ ಐಡಿಯಾ ಅಂಕಲ್ ಇದು. ಆಮೇಲೆ ಈ ಕೋಲಾರ ಜಿಲ್ಲೆಯಲ್ಲಿ AC ಬಸ್ನ ಟಿಕೆಟ್ಗಳಲ್ಲಿ ಮತದಾನ ನಮ್ಮ ಹಕ್ಕು ಅನ್ನೋ ಶೀರ್ಷಿಕೆಯ ಜೊತೆಗೆ ಮತದಾನದ ದಿನಾಂಕವನ್ನು ಸಹ ಮುದ್ರಿಸಲಾಗಿತ್ತು. ಬೆಳಗಾವಿನಲ್ಲಿ BEd ಪದವೀಧರರಿಗೋಸ್ಕರ ಭಾಷಣ, ರಂಗೋಲಿ ಮತ್ತೆ ಪ್ರಬಂಧ ಸ್ಪರ್ಧೆಗಳನ್ನ ಸಹ ಆಯೋಜಿಸಲಾಗಿತ್ತು. ಅದ್ರ ಮೂಲಕ ಅವ್ರು ಏನ್ ಮಾಡಿದ್ರು ಅಂದ್ರೆ ಅವರನ್ನ ಮತದಾನ ಪ್ರಕ್ರಿಯೆ ಬಗ್ಗೆ ಜಾಗೃತಗೊಳಿಸಿದ್ರು. ಇಂಥ ಮಾರ್ಗಗಳೇ ಅಲ್ವೇ ನಮ್ಮ ಪ್ರಜಾಪ್ರಭುತ್ವದ ಕಂಪನ್ನ ಪಸರಿಸೋದು. ಹೌದು, ಇನ್ನೂ ಈ ರೀತಿ ಅನೇಕ ಕ್ರಮಗಳನ್ನ ಅಂದ್ರೆ ಈಗ ಎತ್ತಿನ ಗಾಡಿ ಉತ್ಸವ ಮಾಡೋದಿರ್ಬೋದು, ಇಲ್ಲ ಸೈಕಲ್ ಜಾಥಾ ಇರ್ಬೋದು, ಅಥವಾ ಮೋಟಾರ್ ಸೈಕಲ್ ಜಾಥಾ ಇರ್ಬೋದು, ಮತ್ತೆ ಕ್ಯಾಂಡಲ್ ಲೈಟ್ ಮಾರ್ಚು, ಸಿಗ್ನೇಚರ್ ಕ್ಯಾಂಪೇನು, ಹೀಗೆ ಒಂದಲ್ಲ ಒಂದು ಪ್ರತಿನಿತ್ಯ ನಡೀತಾನೆ ಇದ್ವು. ವೋಟ್ ಮಾಡೋ ಕರ್ತವ್ಯದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮದುವೆ ಸಮಾರಂಭಗಳಿರುತ್ತಲ್ಲ ಅಲ್ಲಿರ್ಬೋದು, ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಅಲ್ಲೆಲ್ಲನೂ ಸ್ವೀಪ್ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇದೆಲ್ಲದರ ಪರಿಣಾಮನೇ ಕರ್ನಾಟಕದಲ್ಲಿ ರೆಕಾರ್ಡ್ ಮತದಾನ ಆಗೋದಕ್ಕೆ ಸಾಧ್ಯ ಆಯಿತು. ಓಹೋ ಅಂಕಲ್, ಇಂದು ನೋಡಿ ಎಷ್ಟು ಆಸಕ್ತಿಯಿಂದ ಕೇಳ್ತಾ ಇದ್ದಾಳೆ. ಇನ್ನು ಏನಾದ್ರೂ ಇದ್ರೆ ಹೇಳಿ ಅಂಕಲ್. ನಿಮ್ಮ ಆಂಟಿ ನನಗೆ ಒಂದು ಕೆಲಸ ವಹಿಸಿದಾಳೆ, ನಾನು ಮೊದಲು ಅದನ್ನ ಮುಗಿಸ್ಬಿಡ್ತೀನಿ. ಮಾರ್ಕೆಟ್ ಹೋಗದಾ? ಹೋಗ್ತಾ ಹೋಗ್ತಾ ಹಾಗೇನೆ ಹಿಂದೂಗೆ ಇನ್ನೂ ಒಂದಷ್ಟು ವಿಷಯ ಹೇಳ್ಬಿಡ್ತೀನಿ. ನಡಿ ಇಂದು ಬಾ ನನ್ನ ಜೊತೆನಲ್ಲಿ. ಹಾ, ಇವತ್ತು ಇಂದು ಮಾಡೋ ಕೆಲಸಗಳು ಇನ್ನೂ ಬೇಕಾದಷ್ಟಿದೆ, ಆಮೇಲೆ ಅವಳೆಲ್ಲ ನಿಮಗೆ ತಿಳಿಸ್ತಾಳೆ. ಸರಿ ಅಂಕಲ್, ಹೋಗಿ ಬನ್ನಿ.
ನೋಡುದ್ಯಾ ಭಾರತ್, ನಾವಂತೂ ಮಾತಲ್ಲೇ ಮುಳುಗೋಗ್ಬಿಟ್ವಿ. ಅಲ್ಲಿ ಇವತ್ತು ನೃತ್ಯ, ಸಂಗೀತ, ನಾಟಕ ಕಲಾವಿದರ ಒಂದು ಯುನೀಕ್ ವೋಟರ್ ಅವೇರ್ನೆಸ್ ಟೀಮ್ ಕೂಡ ಮಾಡ್ತಾ ಇದ್ದಾಳೆ ಕಲ್ಪನಾ. ಇದ್ರ ಬಗ್ಗೆ ಅಂಕಲ್ ಅಪ್ಡೇಟ್ ಮಾಡಿದಾರಲ್ವಾ? ಹಾ ನಡಿ, ನಾವು ಹೋಗೋಣ ಅಲ್ಲಿಗೆ. ಎಚ್ಚರವಾಗಿ ಮತ ಹಾಕೋಣ, ನಮ್ಮ ಸರ್ಕಾರವ ಚುನಾಯಿಸೋಣ, ನಮ್ಮ ಓಟು ತುಂಬ ದುಬಾರಿ, ಬನ್ನಿ ಗೆಳೆಯರೆ ಜಾಗೃತರಾಗಿ. ಎಚ್ಚರವಾಗಿ ಮತ ಹಾಕೋಣ, ಎಚ್ಚರವಾಗಿ ಮತ ಹಾಕೋಣ. ಅರೆ ಇಂದು ನೀನಂತೂ ತುಂಬಾ ಚೆನ್ನಾಗಿ ಹಾಡ್ತೀಯ. ನಮಸ್ತೆ ಕಲ್ಪನಕ್ಕ, ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇಂದು ನಿನ್ನ ಮತದಾನದ ಹಾಡನ್ನು ಕೇಳಿ ತುಂಬಾ ಖುಷಿ ಆಯ್ತು. ಥ್ಯಾಂಕ್ ಯು ಅಕ್ಕ. ನಿಮಗ್ ಗೊತ್ತಾ, ನಾವೊಂದು ಟೀಮ್ ಮಾಡಿದೀವಿ. ಕಲೆಯ ಮುಖಾಂತರ ನಾವು ಎಲ್ಲಾ ಜಾಗಗಳಲ್ಲೂ ನೃತ್ಯ, ಸಂಗೀತ, ನಾಟಕ, ಕವಿತೆಗಳ ಮೂಲಕ ನಾವು ಜನರನ್ನ ಜಾಗೃತಿಗೊಳಿಸ್ತಿದೀವಿ. ಅರೆ ಬಾ ಅರಿಹಂತ್. ಕಲ್ಪನಕ್ಕ, ಇವರು ಅರಿಹಂತ್, ನಮ್ಮ ಟೀಮ್ ನಲ್ಲಿ ಇದ್ದಾರೆ. ನಮಸ್ಕಾರ. ನಮಸ್ಕಾರ. ನಮಸ್ತೆ ಅರಿಹಂತ್. ಇವರು ಚೆನ್ನಾಗಿ ಪೇಂಟಿಂಗ್ ಮಾಡ್ತಾರೆ ಅಕ್ಕ. ವಾವ್, ನಿನ್ನಂತಹ ಯುವಕರಿಂದನೇ ಕರ್ನಾಟಕ ರಾಜ್ಯದಲ್ಲಿ ರೆಕಾರ್ಡ್ ಮತದಾನ ಆಗ್ಲಿಕ್ಕೆ ಸಾಧ್ಯ ಆಗಿದ್ದು. ಕರ್ನಾಟಕದಲ್ಲಿ ಯುವಕರು ಯಾವ ರೀತಿ ಮತದಾನ ಜಾಗೃತಿಯಲ್ಲಿ ತೊಡಗಿಸಿಕೊಂಡಿದ್ರು, ಇದರಿಂದ ನಮಗೂ ಒಂದು ಐಡಿಯಾ ಸಿಗತ್ತೆ. ನೋಡು ಅರಿಹಂತ್, ಈಗ ವಿಜಯಪುರ ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳಿಂದ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗದ ಸಿಟಿ ಸೆಂಟರ್ ಮಾಲ್ನಲ್ಲಿ ಮತದಾನ ಜಾಗೃತಿಗಾಗಿ ವಿಶೇಷ ನೃತ್ಯಗಳನ್ನು ಪ್ರಸ್ತುತಪಡಿಸಿದ್ರು. ಸೂಪರ್ ಅಕ್ಕ. ನಿಮ್ ಗೊತ್ತಾ, ಬೆಂಗಳೂರು ನಗರದಲ್ಲಿ ಅನೇಕ ಥೀಮ್ ಆಧಾರಿತ ಪೋಲಿಂಗ್ ಬೂತ್ಗಳು, ಮಾಡೆಲ್ ಪರ್ಸನ್ಸ್ ವಿತ್ ಡಿಸಬಿಲಿಟಿ ಪೋಲಿಂಗ್ ಬೂತ್ಗಳನ್ನ ನಿರ್ಮಿಸುವಲ್ಲಿ ಅಲ್ಲಿನ ಯುವ ಜನರ ಪಾತ್ರ ಅತಿ ಸಕ್ರಿಯವಾಗಿತ್ತು. ಅದೇ ರೀತಿ ನಾವಿಲ್ಲಿ ಏನಾದ್ರೂ ವಿಶೇಷವಾಗಿ ಮಾಡಬಹುದಾ? ಖಂಡಿತ. ಅಂದ್ರೆ ಒಂದು ವಿಶೇಷವಾದ ಯುವ ಮತದಾರರ ಟೀಮ್ ಹುಮ್ಮಸ್ಸಿನಿಂದ ಕೆಲಸ ಮಾಡುತ್ತೆ ಅಲ್ವೇ? ಹೌದು ಹೌದು. ನೀವು ಹಳ್ಳಿ ಪಟ್ಟಣಗಳಲ್ಲಿ ಗೋಡೆಗಳ ಮೇಲೆ ಸುಂದರವಾದ ಪೇಂಟಿಂಗ್ ಚಿತ್ರಿಸಿ ಅಲ್ಲಿನ ಮತದಾರರಿಗೆ ವಿಷಯ ತಿಳಿಸಬಹುದು. ಚುನಾವಣಾ ಅಧಿಕಾರಿಗಳ ಸಲಹೆ ಮೇರೆಗೆ ಪೋಲಿಂಗ್ ಬೂತ್ಗಳನ್ನು ಅಲಂಕರಿಸಬಹುದು. ವಾವ್, ಇದು ಒಳ್ಳೆ ಐಡಿಯಾ. ನನ್ನ ಜೊತೆ ನನ್ನ ತಂಗಿನೂ ಇದ್ದಾಳೆ, ಪುಷ್ಪಾ ಅಂತ ಅವಳು. ಅವಳು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ. ಹೌದಾ, ಒಳ್ಳೆ ಕೆಲಸ. ಹಾಗಿದ್ರೆ ನೃತ್ಯದ ಮೂಲಕ ಕೂಡ ಜನರಲ್ಲಿ ಜಾಗೃತಿಯನ್ನ ಮೂಡಿಸಬಹುದು. ಖಂಡಿತ, ಖಂಡಿತವಾಗಿ. ನಾನು ಪುಷ್ಪಾಳನ್ನು ಈ ಟೀಮ್ ನಲ್ಲಿ ಸೇರಿಸಿಕೊಳ್ತೀನಿ. ನಾವು UVA ಅಂದ್ರೆ ಯುನಿಕ್ ವೋಟರ್ ಅವೇರ್ನೆಸ್ ಟೀಮ್ ಅಂತ ಮಾಡಿದೀವಿ. ಇದಕ್ಕೊಂದು ಒಳ್ಳೆ ಹೆಸರು ಹೇಳಿ ಅಕ್ಕ. ಇಂದು ನೀವೀಗ ವಿಶೇಷ ಮಾರ್ಗಗಳ ಮೂಲಕ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂದ್ರೆ ಇದಕ್ಕೆ ಯುನಿಕ್ ಯೂತ್ ವೋಟರ್ಸ್ ಕ್ಲಬ್ ಅಂತ ಹೆಸರಿಡಿ, ಸರಿ ಇದ್ಯಾ? ಚೆನ್ನಾಗಿದೆ ಅಕ್ಕ. ಇದರ ಮಾರ್ಗದರ್ಶಕರಾಗಿ ನೀವು ನಮ್ ಜೊತೆ ಇರ್ಬೇಕು. ಆಯ್ತಪ್ಪ, ಸರಿ. ನೀನ್ ಇದ್ರ ಅಧ್ಯಕ್ಷಳಾಗಿ ಕಲೆಯ ಮೂಲಕ ಎಲ್ಲ ಜನರನ್ನ ಒಗ್ಗೂಡಿಸ್ಬೇಕು, ಸರಿನಾ? ಓಕೆ ಅಕ್ಕ, ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ಯಾವಾಗ್ಲೂ ಸಿದ್ಧ. ಅಕ್ಕ, ಈಗ ನಾವು ಒಂದು ಬೀದಿ ನಾಟಕನು ರೆಡಿ ಮಾಡಿದೀವಿ, ನೀವು ಅದನ್ನ ನೋಡೋದಕ್ಕೆ ಖಂಡಿತ ಬರ್ಬೇಕು. ಆಯ್ತಾಯ್ತು, ಬರ್ಲೇಬೇಕಲ್ವಾ ಮತ್ತೆ? ಅರೆ ಭಾರತ್, ಅಲ್ಲಿ ನೋಡು, ಈ ಸುಂದರವಾದ ಕಲಾಕೃತಿಗಳಿಂದ ಅಲಂಕಾರಗೊಂಡ ಈ ಪೋಲಿಂಗ್ ಬೂತ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೌದು, ಎಷ್ಟು ಚೆನ್ನಾಗಿದೆ. ನೃತ್ಯದ ಮೂಲಕ ಮತದಾನ ಪ್ರಕ್ರಿಯೆಗೆ ಮತ್ತಷ್ಟು ಬಲ ದೊರೀತಾ ಇದೆ. ಹೌದು ಭಾರತಿ, ಇನ್ನೂ ಹಲವಾರು ಕಲಾವಿದರು ಇದಕ್ಕೆ ಸೇರ್ತಾ ಹೋದ್ರೆ ಈ ಟೀಮು ಇನ್ನೂ ಸಶಕ್ತ ಆಗುತ್ತೆ. ಕರೆಕ್ಟ್ ಆಗಿ ಹೇಳಿದೆ ಭಾರತ್. ಇನ್ನು ಕಳೆದ ಸಂಚಿಕೆಯ ಪ್ರಶ್ನೆ ಮತ್ತು ಸರಿಯಾದ ಉತ್ತರ ಜೊತೆಗೆ ವಿಜೇತರ ಹೆಸರನ್ನ ಬೇಗ ಹೇಳ್ಬಿಡ್ಬೇಕು, ಕಾಯ್ತಾ ಇರ್ತಾರೆ ನಮ್ಮ ಕೇಳುಗರು. ಹೌದು ಹೌದು, ಕಳೆದ ಸಂಚಿಕೆಯಲ್ಲಿ ನಾವು ಕೇಳಿದ ಪ್ರಶ್ನೆ 2014 ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಎರಡೂ ಕೈಗಳನ್ನು ಕಳೆದುಕೊಂಡು ಅಂಗವಿಕಲರಾದ ಮುಂಬೈಯ ಶ್ರೀ ಎಡ್ವರ್ಡ್ ಮೂರ್ತಿ ಅವರು ಅಳಿಸಲಾಗದ ಶಾಯಿಯ ಗುರುತನ್ನು ಎಲ್ಲಿ ಹಾಕಿಸಿಕೊಂಡಿದ್ದರು ಅಂತ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ತಮ್ಮ ಕಾಲ ಬೆರಳಿನ ಉಗುರಿನ ಮೇಲೆ. ನಮ್ಮ ವಾಟ್ಸ್ಆಪ್ ನಂಬರ್ಗೆ ಹಲವಾರು ಸರಿ ಉತ್ತರಗಳು ಬಂದು ತಲುಪಿದೆ. ಸರಿ ಉತ್ತರವನ್ನು ಕಳಿಸಿ ಬಹುಮಾನ ವಿಜೇತರಾದವರು ಪಶ್ಚಿಮ ಬಂಗಾಳದ ಹೂಗ್ಲಿಯ ಹಿಮಾದ್ರಿ ಕುಮಾರ್ ಚಟರ್ಜಿಯವರು. ಹಿಮಾದ್ರಿ ಕುಮಾರ್ ಅವರೇ, ನಿಮಗೆ ಅಭಿನಂದನೆಗಳು. ಚುನಾವಣಾ ಆಯೋಗದ ವತಿಯಿಂದ ನಿಮ್ಮ ಬಹುಮಾನ ಶೀಘ್ರವಾಗಿ ನಿಮ್ಮ ವಿಳಾಸಕ್ಕೆ ಬಂದು ತಲುಪುತ್ತೆ. ಈಗ ಈ ವಾರದ ಪ್ರಶ್ನೆಯನ್ನ ಸರಿಯಾಗಿ ಕೇಳಿಸಿಕೊಳ್ಳಿ. ಈ ವಾರದ ಪ್ರಶ್ನೆ, ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ ಕರ್ನಾಟಕ 2023 ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಪ್ರತಿಶತ ರೆಕಾರ್ಡ್ ಮತದಾನವಾಗಿತ್ತು? ಪ್ರಶ್ನೆ ಮತ್ತೊಮ್ಮೆ, ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ 2023 ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಪ್ರತಿಶತ ದಾಖಲೆ ಮತದಾನ ಆಗಿತ್ತು? ಈ ಪ್ರಶ್ನೆಗೆ ಉತ್ತರವನ್ನು ಬರುವ ಸೋಮವಾರದ ಒಳಗೆ ನಮಗೆ ಕಳುಹಿಸಿಕೊಡಿ. ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950. ಮತ್ತೆ ಮುಂದಿನ ವಾರದ ಮತದಾತ ಜಂಕ್ಷನ್ ನಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೂ ನಮಸ್ಕಾರ. ಒಕ್ಕೂಡಲು ಜನ ಓಟಿನೊಂದಿಗೆ ಓಟು ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ ಕೇಳಿದಿರಿ.